ಓಕೆ, ಸೊ ಅಲ್ಲಿಂದ ಹೇಗೆ ನಿಮ್ಮ ಜರ್ನಿ ನಂತರ ಸಿನಿಮಾಗಳಲ್ಲಿ ಹೇಗೆ? ಹಾ, ನಾನು ಸಿಲ್ಲಿಲಲ್ಲಿ ಮಾಡ್ಕೊಂಡು ಬಂದಾಗ ಸಹಜವಾಗಿಯೇ ಸುಮಾರು 750 ಎಪಿಸೋಡ್ ಜೊತೆನೂ ನಾನು ಇದ್ದೆ. ಅವಾಗೆ ನಾನು 2006 ನಾನು 98 ಬ್ಯಾಚ್ ಕೇಸ್ ಬರೆದಿದ್ದೆ, ಅವಾಗ ನಂದು ಸಿಲೆಕ್ಷನ್ ಅದು ಕೋರ್ಟು ಕಚೇರಿ 7-8 ವರ್ಷ ಆದಮೇಲೆ ನಾನು ರಾಜ್ಯ ಲೆಕ್ಕಪತ್ರ ಮತ್ತು ಲೆಕ್ಕ ಪರಿಶೋಧನೆ ಇಲಾಖೆಗೆ ಸಹಾಯಕ ನಿಯಂತ್ರಕನಾಗಿ ಸಿಲೆಕ್ಷನ್ ಆಗಿದ್ದೆ. ಅಲ್ಲಿ ನನಗೆ ತಂಡದವರು ಕೆ ಟಿ ಅವರೆಲ್ಲ ಸನ್ಮಾನ ಮಾಡಿ ಭಾಳ ಗೌರವಯುತವಾಗಿ ನನಗೆ ಬೀಳ್ಕೊಟ್ರು. ಅದು ಬಿಟ್ಟು ಬಂದಾಗ ಸೀರಿಯಲ್ ಅಂತ ಬಿಟ್ಟೆ, ಬಟ್ ಸಿನಿಮಾಗಳು ನಾನು ಮಾಡ್ತಾ ಇದ್ದೆ. ನನ್ನ ಮೊದಲನೇ ಸಿನಿಮಾನೇ ವೀರ ಕನ್ನಡಿಗ, ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಗೆ. ಅವ್ರ ಜೊತೆಗಿನ ಒಂದು ಭಾಳ ವಂಡರ್ಫುಲ್, ಭಾಳ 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 ವಂಡರ್ಫುಲ್ ವ್ಯಕ್ತಿ. ಇವತ್ತು ನಾವು ಕಳ್ಕೊಂಡಿದ್ದೇವೆ, ಇನ್ಫ್ಯಾಕ್ಟ್ ದುರದೃಷ್ಟ, ನಮ್ಮೆಲ್ಲರ ದುರದೃಷ್ಟ. ನಾನು ಅವಾಗ ಲೆಕ್ಚರರ್ ಆಗಿದ್ದೆ. ಅವರು ಶಿಕ್ಷಣದ ಬಗ್ಗೆ ಭಾಳ ಕಾಳಜಿ ಇರತಕ್ಕಂಥ ಕುಟುಂಬ ಅವ್ರದ್ದು. ಲೆಕ್ಚರರ್ ಅಂದರೆ ಸಾರ್ ನೀವು ಲೆಕ್ಚರರ್ ಅಂತ ನನಗೆ ನಮಸ್ಕಾರ ಮಾಡ್ತಿದ್ರು. ನನಗೆ ಒಂಥರ ಇದು ಅನ್ನಿಸ್ತಿದ್ರು. ಅವಾಗೆ ಜಸ್ಟ್ ಅವ್ರದ್ದು ಅಭಿ ಮತ್ತು ಇದು ಬಂದಿತ್ತು ಸಿನಿಮಾ, ಅಪ್ಪು ಅಭಿ ಬಂದಿತ್ತು. ಇದು ಮೂರನೇ ಸಿನಿಮಾನೇ ವೀರ ಕನ್ನಡಿಗ. ಅವಾಗ ಅವ್ರು ಸ್ಟಾರ್ ಆಗಿದ್ದರು, ಬಟ್ ಆ ಹಂಬಲ್ನೆಸ್ ಇತ್ತು. ಅದೆಲ್ಲ ನೋಡಿದ್ರೆ ನಮಗೆ ಭಾಳ, ಅಂದರೆ ನಾವು ಹೇಳ್ತೀವಲ್ಲ ಯಾವುದು ತುಂಬದ ಕೂಡ ತುಳ್ಕೋದಿಲ್ಲ ಅಂತೀವಲ್ಲ, ಆ ಥರದ ಹಿನ್ನೆಲೆ ಇರತಕ್ಕಂಥವ್ರು. ಇತ್ತೀಚೆಗೆ ನಾನು ಯುವರತ್ನ ಮಾಡಿದೆ ಅವ್ರ ಜೊತೆ ಕೊನೆ ಸಿನಿಮಾ, ಅದೇ ಎರಡನೇ ಸಿನಿಮಾ ಮಾಡಿದ್ದು. ಮೊದಲನೇ ಸಿನಿಮಾ ಇದು, ಕೊನೆ ಸಿನಿಮಾ ವೀರ ಕನ್ನಡಿಗ ಜೊತೆಗೆ ನಾವು ಸಾರಥಿ ಸ್ಟುಡಿಯೋ ಹೈದರಾಬಾದ್ನಲ್ಲಿ ಶೂಟಿಂಗ್ ಮಾಡಿದ್ವಿ. ಒಂದು ತಿಂಗಳು ಸಾರಥಿ ಸ್ಟುಡಿಯೋಲಿ ಒಟ್ಟಿಗೆ ಇದ್ವಿ ನಾವು. ಪುನೀತ್ ಅವರು, ಆ ಮಗಳು, ಅವ್ರ ಮಗಳು ಹಿರಿ ಮಗಳದಲ್ಲ ಕೂಸದು, ಅವಾಗ ಹುಟ್ಟಿದ್ದ ಅವಳು. ಆ ಕೂಸನ್ನ ಅವ್ರ ಮೇಡಮ್ ಅವರು ಅಲ್ಲಿ ಕರ್ಕೊಂಡು ಬಂದು ನಮ್ಮ ಜೊತೆ ಇದ್ರು ಅವಾಗ, ಅಶ್ವಿನಿ ಮೇಡಮ್ ಅವರು. ಆ ಕೂಸನ್ನ ನಾವೆಲ್ಲ ಎತ್ಕೊಂಡು ಆಡಿದ್ವಿ. ಈಗ ಅವ್ರು ದೊಡ್ಡವರಾಗಿದ್ದಾರೆ. ಪುಲೆಟ್ ಪ್ರಕಾಶು, ನಮ್ಮ ಸಂತೋಷ್ ಉಪ್ಪಿನು, ನಾನು, ನಮ್ಮ ನಾಗಶೇಖರ, ನಾವೆಲ್ಲ ಒಟ್ಟಿಗೆ ಪುನೀತ್ ಅವ್ರ ಜೊತೆ ಇದೆ. ಒಂದು ತಿಂಗಳು ಸಾರಥಿ ಸ್ಟುಡಿಯೋದಲ್ಲಿ. ಅವಾಗೆ ಆಂಧ್ರವಾಲ ಜೂನಿಯರ್ ಎನ್ ಟಿ ಆರ್ ಅವರು ಇವರು ಎಲ್ಲ ಸ್ನೇಹಿತರುಗಳಲ್ಲ, ಸೇರೋದು, ಅಲ್ಲೆಲ್ಲೋ ಕೂತ್ಕೊಳ್ಳೋದು, ಹರಟೆ ಹೊಡೆಯೋದು, ಈ ಥರದ್ದೆಲ್ಲ ಮಾಡಿರೋ ನೆನಪುಗಳಿವೆ. ನಿಮ್ಗಳ ಜೊತೆಗೆ ಎಲ್ಲ ಬೆರಿತಾ ಇದ್ರಿ, ಆ ಥರದ್ದು ಏನೂ ಇಲ್ಲ, ಬನ್ನಿರಿ ಅಂತ. ಇತ್ತೀಚೆಗೆ ನಾನು ಯುವರತ್ನ ಮಾಡೋ ಸಾರ್, ನೀವು ಆಫೀಸರ್ ಸಾರ್ ಬನ್ನಿ ಸಾರ್ ಅಂತೇಳಿ ಹೇಳೋದು ತಂದು, ಏ ಕುರ್ಚಿ ಹಾಕು ಸಾಬ್ರಿಗೆ ಅಂತೇಳಿ ತಂದು ಕೂಡಿಸ್ಕೊಂಡು ಮಾತಾಡಿದ್ದು. ಅದು ನಾವು ಕೂಡ ಅವರು ರಾಜ್ಕುಮಾರ್ ಅಕಾಡೆಮಿ ಅಂತ ಮಾಡಿಕೊಂಡು ಐ ಎಸ್ ಕೆ ಎಸ್ ಎಲ್ಲ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಅದನ್ನಲ್ಲೇ ನಾವು ಮಾಡಿದ್ದೀವಿ ಅಂತ, ಏ ಮಾಡಿ ಸಾರ್, ನಿಮ್ಮಂಥವ್ರಿಗೆ ಮಾಡಬೇಕು, ಅನುಕೂಲಸ್ಥರು ಮಾಡಬೇಕು, ಬಡವರಿಗೆ ಅನುಕೂಲಸ್ಥರೇ ಏನಾದ್ರು ಮಾಡಬೇಕು, ಇಲ್ಲದವ್ರು ಏನು ಮಾಡೋಕ್ಕಾಗೋದಿಲ್ಲ, ನಿಮ್ಮಂಥವ್ರೇ ಮಾಡಬೇಕು ಅಂತೆಲ್ಲ ನಾನು ಹೇಳಿದ್ದೆ ಕೆಲವೇ ದಿನದಲ್ಲಿ. ಇಲ್ಲ, ಯುವರತ್ನೇ ಕೊನೆ ಅನ್ಸುತ್ತಲ್ಲ ನನಗೆ. ಎರಡೇ ಸಿನಿಮಾ, ಮೊದಲನೇ ಸಿನಿಮಾ ಅವ್ರ ಜೊತೆ ಆಯಿತು, ಎರಡನೇ ಸಿನಿಮಾನೇ ಕೊನೆ ಯುವರತ್ನ. ಭಾಳ ಬೇಸರ ಆಯಿತು ನನಗೂ ಅವರಿಗೂ. ಹಂಗೆ ನೋಡಿದ್ರೆ ಅವರು ನನಗಿಂತ ಒಂದು ವರ್ಷ ಚಿಕ್ಕವರು, ನಾನು ಪುನೀತ್ಕಿಂತ ಒಂದು ವರ್ಷ ನಾನು ದೊಡ್ಡವನು. ಭಾಳ ಬೇಸರ, ಸಮಾನ ಮನಸ್ಕರು, ಸಮಾನ ವಯಸ್ಕರು, ಭಾಳ ಬೇಸರ ಆಯಿತು. ಅಂಥವ್ರು ಇರಬೇಕಿತ್ತು, ಭಾಳಷ್ಟು ಜನರಿಗೆ ಸಹಾಯಗಳಾಗ್ತಿತ್ತೇನೋ, ಇನ್ನಷ್ಟು ಜನಗಳಿಗೆ ಅಸಹಾಯಕರಿಗೆ ಏನಾದರೂ ಅನುಕೂಲಗಳಾಗ್ತಿತ್ತೇನೋ ಅನ್ನುವಂಥ ಯೋಚನೆ ಬರ್ತದೆ. ಯಾಕಂದ್ರೆ ನಾವು ಈ ಸಾಮಾಜಿಕ ಕಾಳಜಿ ಕಳಕಳಿ ಇರತಕ್ಕಂಥ ಮನಸ್ಥಿತಿಯವರಾಗಿರೋದ್ರಿಂದ ಆ ಥರದ ಆಶಾವಾದ ಬರಬೇಕು, ಅಥವಾ ಆ ಥರ ಶಕ್ತಿ ಇದ್ದಂಥವರು ಈ ಸಮಾಜಕ್ಕೆ ಮುಟ್ಟುವಂಗೆ ಏನ್ರಿ ಮಾಡಬೇಕು ಅಂತ ಅನಿಸ್ತದೆ. ಇದ್ದವ್ರೆ ಮಾಡ್ಬೇಕಲ್ಲ, ಇಲ್ದವ್ರು ಏನ್ ಮಾಡಕ್ಕಾಗತ್ತೆ. ನಿಜ ನಿಜ. ಬಹುಶಃ ಶೂಟಿಂಗ್ ಟೈಮಲ್ಲೇ ಕೊನೆ ಭೇಟಿನ, ಅದಾದ್ಮೇಲೆ ಮತ್ತೇನಾದ್ರೆ ಯಾವತ್ತಾದ್ರೂ ರಿಲೀಸ್ ಟೈಮಲ್ಲಿ ಆ ಥರದ ಏನಾದ್ರು ಭೇಟಿ? ಇಲ್ಲ ಇಲ್ಲ, ನಾನು ಸಣ್ಣ ಪಾತ್ರ ಮಾಡಿರುವಂಥದ್ದು, ಹಾಗಾಗಿ ನಾನು ಮತ್ತೆ ಅವರಿಗೆ ಮುಖಾಮುಖಿ ಆಗಕ್ಕೆ ಆಗಲಿಲ್ಲ. ಅಲ್ಲೇ ಅಂದ್ರೆ ಶೂಟಿಂಗಲ್ಲೇ ಒಂದು 3-4 ದಿನ ಏನೋ ಒಟ್ಟಿಗೆ ಇದ್ದೀವಿ ನಾವು, ಅವಿನಾಶ್ ಸರು, ನಮ್ಮ ರಂಗಾಯಣರಿಗೂ ಅವರು, ಸಾಧು ಕೋಕಿಲ್ಲ ಅವರು, ನಾನು ಮತ್ತೆ ಇನ್ನೆಲ್ಲ ಸ್ನೇಹಿತರುಗಳೆಲ್ಲ ಒಟ್ಟಿಗೆ ಇದ್ವಿ, ಆನಂದ್ ರಾಮ್ ಡೈರೆಕ್ಟ್ರು. ಸೊ ಎಲ್ಲ ಒಟ್ಟಿಗೆ ಅವಾಗೇ ಈ ಥರದ್ದೆಲ್ಲ ಆಯಿತು. ಬಟ್ ಆಮೇಲೆ ಇದು ಆಗಲಿಲ್ಲ. ಅವರು ಹೋದಾಗ ನನಗೆ ಹೋದೆ, ಬಟ್ ಆ ಜನಜಂಗುಳಿಯಲ್ಲಿ ನಾನು ಅವ್ರ ಹತ್ರ ಹೋಗೋಕ್ಕೆ ಆಗಲಿಲ್ಲ. ಹಾಗಾಗಿ ನನಗೆ ವೈಯಕ್ತಿಕವಾಗಿ ಬೇಸರ ಇದೆ. ಅವರಿಲ್ಲ ಅನ್ನೋ ಸುದ್ದಿ ಕೇಳಿದಾಗ ಎಲ್ಲಿದ್ರಿ ಆ ಟೈಮಲ್ಲಿ? ನಾನು ನನಗೆ ನಾನು ನಂಬಲಿಲ್ಲ. ನಾನು ಒಂದು ಮೀಟಿಂಗಲ್ಲಿದ್ದೆ, ಆಫೀಸಲ್ಲಿದ್ದೆ, ಇಲ್ಲಿ ಪಿಣ್ಯ. ನಾನು ಅದೇ ಜಸ್ಟ್ ನನ್ನ ಸರ್ವಿಸ್ ಕೋಡ್ ಪ್ರಕಾರ ಜಾಯಿಂಟ್ ಜಿ ಎಸ್ ಟಿಗೆ ಬಂತು. ಡಿವಿಷನ್ 6 ಒಂದು ಮೀಟಿಂಗಲ್ಲಿ ಇದ್ದೆ ನಾನು. ನನಗೆ ಮೆಸೇಜ್ ಬಂತು, ಪುನೀತ್ ಅವರಿಲ್ಲ ಅಂತ. ನಾನಂದೆ ಏನೋ ತಮಾಷೆ ಮಾಡ್ತಾರೆ ನೋಡ್ರಿ, ಏನೇನು ಮಾಡ್ತಾರ್ರಿ ಅಂತ ಬೈಕೊಂಡೆ. ಪಕ್ಕದ ನಮ್ಮ ಆಫೀಸರಿಗೆ ಒಬ್ರಿಗೆ ಹೇಳಿದೆ, ಏ ನೋಡ್ರಿ ಇದು ಹಿಂಗಂತ. ಅವರು ಅವ್ರ ಮನೆಯವ್ರಿಗೆ ಹೇಳಿ ಟಿ ವಿ ಆನ್ ಮಾಡಿ ನೋಡಿದಾಗ, ಹೌದು ಸರ್ ಹಿಂಗೆ ಆಗಿದೆ. ಫುಲ್ ಶಾಕ್ ಆಯ್ತು. ನಾನು ಮೀಟಿಂಗ್ ಇದ್ದೆ, ಎದ್ದು ಬಂದೆ. ಮ್ಯಾನೇಜರ್ ನಮ್ಮ ಯಾರೋ ಇವರು ಮ್ಯಾನೇಜರ್ ಇದ್ದಾರೆ ಬಾಬು, ಅವ್ರಿಗೆ ಕನ್ಫರ್ಮ್, ಇಲ್ಲ ಸರ್ ಹಿಂಗೆ ಆಗಿದೆ ಅಂತ ಅವ್ರು ಕನ್ಫರ್ಮ್ ಮಾಡಿದ್ರು. ಮತ್ತು ಅದು ಬಾಡಿದು ಕೂಡ ನನ್ನ ಮೊಬೈಲ್ಗೆ ಇನ್ನೂ ಇದಕ್ಕೆ ಬಂದಿರಲಿಲ್ಲ, ಅದು ಇನ್ನೂ ನ್ಯೂಸ್ ಆಗಿರಲಿಲ್ಲ ಆ್ಯಕ್ಚುಲಿ. ಅದು ಅದಕ್ಕಿಂತ ಮುಂಚೆನೇ ಇದು ನಮಗೆ ಫೋಟೋನೂ ಬಂತು. ಬೇಸರ ಆಯಿತು, ಸೀದಾ ಮನೆಯಲ್ಲಿ ಬಂದು ನಾವು ಒಂದು 2 ದಿವಸ ಅದನ್ನು ಒಪ್ಕೊಳ್ಳೋದಕ್ಕೇನೆ ಎಷ್ಟೋ ದಿನಗಳಾಗೋಯ್ತು.
ಅವರಿಲ್ಲ ಅಂತೇಳಿ. ಈಗಲೂ ಬಹುಶಃ ಅನ್ಸಿದ್ರೆ ಎಲ್ಲೋ ಇದಾರೆ, ಯಾವುದೋ ಶೂಟಿಂಗಿಗೆ ಹೋಗಿರ್ಬೋದು, ಸಿಗ್ತೀವಿ. ಮತ್ತೆ ಆ ಥರದವರು ಇರ್ತಾರೆ ಕೂಡ. ನಾವು ನನ್ನ ವೈಯಕ್ತಿಕ ಅಂದ್ರೆ ನಾನು ಫಿಲಾಸಫಿ ಸ್ಟೂಡೆಂಟ್ ಆಗಿರೋದ್ರಿಂದ ಯಾರೇ ಆ ಥರದ ವ್ಯಕ್ತಿಗಳು, ಈಗ ನಮ್ಮ ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳು ಅಥವಾ ನಮ್ಮ ಧಾರವಾಡದ ತಪೋವನದ ಕುಮಾರಸ್ವಾಮಿಗಳು, ನಾನು ಅವ್ರ ಜೊತೆಯಲ್ಲಿ ಇದ್ದಂಥವನು. ಇವನು ಸಿದ್ದೇಶ್ವರ ಸ್ವಾಮಿಗಳ ಜೊತೆ ತಪೋವನ ಕುಮಾರಸ್ವಾಮಿಗಳ ಜೊತೆಯಲ್ಲ ನಾನು ಇದ್ದಂಥವನು, ಆಶ್ರಮದಲ್ಲಿದ್ದ ನಾನೆಲ್ಲ ಮಠ ಮನೆಗಳಲ್ಲಿ ಓದ್ದಂಥವನು. ಆ ಥರದೇ ಪುನೀತ್ ಅವರು ಕೂಡ. ಸೊ ಈ ಥರದ ವ್ಯಕ್ತಿಗಳು ದೇ ಇರದೇ ಇರ್ಬೋದು, ಆದರೆ ಅವ್ರ ಯೋಚನೆಗಳು, ಅವ್ರು ಮಾಡಿರೋ ಕಾರ್ಯಗಳು, ಅವರ ಪ್ರಭಾವಗಳು ಅವೆಲ್ಲವೂ ನಮ್ಮ ಜೊತೆ ಇರ್ತವೆ ಅಂತಕ್ಕಂಥದ್ದು. ಅವ್ರ ಒಳ್ಳೆತನ ನಮ್ಮ ಜೊತೆ ಇರ್ತದೆ ಅಂತದ್ದು. ಸೊ ನಾವು ಪುನೀತ್ ಅಂಥವರಿಗೋ ಅಥವಾ ಸಿದ್ದೇಶ್ವರ ಸ್ವಾಮಿಗಳಿಗೋ ಅಥವಾ ಕುಮಾರಸ್ವಾಮಿ ಅಂಥವ್ರಿಗೋ ಅಥವಾ ತುಮಕೂರು ಸ್ವಾಮಿಗಳಿಗೋ ಅಥವಾ ಅಂಬೇಡ್ಕರ್, ಇವತ್ತು ನೋಡಿ ಅಂಬೇಡ್ಕರ್ ಅವ್ರಿಗೋ, ಬುದ್ಧನಿಗೋ ಅಥವಾ ಬಸವಣ್ಣಿಗೋ ಅಥವಾ ಶಂಕರ ರಾಮಾನುಜ ಮಧ್ವರಾದಿಯಾಗಿ ನಾವೇನಾದರೂ ಮಾಡ್ತೀವಿ ಅಂದರೆ ಗಾಂಧಿಯನ್ನು ಸೇರಿಸಿ ಅವರು ಹೇಳಿರೋದು ಪರಿಪಾಲಿಸೋದೇ ಏನಾದರೂ ಮಾಡೋದು. ನಾನು ಪೂಜೆಯಲ್ಲಿ ನಂಬಿಕೆ ಇದ್ದಂಥವನಲ್ಲ, ಭಕ್ತಿಯಲ್ಲಿ ನಂಬಿಕೆ ಇದ್ದಂಥವನಲ್ಲ, ಕ್ರಿಯೆಯಲ್ಲಿ ನಂಬಿಕೆ ಇದ್ದಂಥವನು. ಸೊ ನಾವು ಅವ್ರು ಹೇಳಿದ್ದು ಪಾಲಿಸಲಿಕ್ಕೆ ಸಾಧ್ಯ ಆಗೋದಾದರೆ ನಾವು ಪೂರ ಸತ್ಯಹರಿಚಂದ್ರ ಆಗಲಿಕ್ಕೆ ಸಾಧ್ಯ ಇಲ್ಲದೇ ಇರ್ಬೋದು. ಆದರೆ ಕನಿಷ್ಠ ನಮ್ಮ ಆತ್ಮಸಾಕ್ಷಿಗಳು ಪರಿವರ್ತನೆ ಆದರೆ ಸಮಾಜದ ಆತ್ಮಸಾಕ್ಷಿನೂ ಪರಿವರ್ತನೆ ಆಗ್ತದೆ. ಆ ಥರದ ನಂಬಿಕೆ ಇಟ್ಕೊಂಡಂಥ